ಮನುಷ್ಯರಲ್ಲದ ಊರು. ಈ ಊರು ಅಮಲಿಸಿಕೊಳ್ಳುವುದನ್ನು ಕಲಿತಿಲ್ಲ, ಏರಿಸಿಕೊಳ್ಳುತ್ತಲೇ ಇದೆ. ಕಾಮದ ಫೀಮು ಧರ್ಮಗಾಂಜ. ಇಲ್ಲಿಯ ನೆಲಕ್ಕೆ ನಗುವ ಮಗುವಿನ ತುಟಿ ಹೆಂಚಿನ ರಕ್ತವೇ ಬೇಕಂತೆ. ಇಲ್ಲಿಯ ನೆಲಕ್ಕೆ ನಗುವ ಮಗುವಿನ ತುಟಿ ಹೆಂಚಿನ ರಕ್ತವೇ ಬೇಕಂತೆ. ಅದಕ್ಕೆ ಮಳೆ ಬದಲು ಬಾಂಬ್ ಬಿಡಿಸಿಕೊಳ್ಳುತ್ತಿದೆ. ಆ ಮಣ್ಣಿನ ಭ್ರೂಣದೊಳಗಿನ ಕೂಸು ಹೊಟ್ಟೆಯೊಳಗಿನ ಕರುಳಿಗೆ ನೇಣು ಬಿಗಿದುಕೊಳ್ಳುತ್ತಿದೆ. ಅಲ್ಲಿಯ ಕಾಮನ ಬಿಲ್ಲು ಕಪ್ಪಾಗಿದ್ದಕ್ಕೆ ಸುಟ್ಟ ತಾಯಿಯ ಎದೆಹಾಲಿನ ಕಪ್ಪು ಮಸಿಗೆ ಮಾತ್ರ ಗೊತ್ತು. ಹೌದು, ಈ ಊರು ನಗುವುದನ್ನೇ ಕಲಿತಿಲ್ಲ. ಇಲ್ಲಿಯ ರಸ್ತೆಗಳೇಕೋ ಸುಡುಗಾಡಿನ ಕಡೆ ಜಾರುತ್ತಲೇ ಇದೆ. ಗೋಡೆಯ ಹೊಟ್ಟೆಗಳು ಹಸಿದಿರಬೇಕು. ಅಲ್ಲೇ ಮೊಳೆದ ಗುಲಾಬಿಗೆ ಹೆಣದಾಹವಂತೆ ಆ ಮಸಣದೂರಿನಲ್ಲಿ ಹೆಣಸಕ್ಕೆ ಹೆಚ್ಚಾಗಿ ಸತ್ತವರು ಸ್ಟ್ರೈಕು ಕುಳಿತಿದ್ದಾರೆ. ತಮ್ಮನ್ನು ಚೂರಿ ಬಂದೂಕುಗಳಿಂದ ಕೊಂದಿದ್ದರ ಬದಲು ಸುಡಬೇಕಿತ್ತಂತೆ. ಅಳಿದುಳಿದ ಗುಬ್ಬಿಯೊಂದು ದುರ್ಬೀನು ಹಾಕಿ ಹುಡುಕುತ್ತಲೇ ಇದೆ. ರಾಕ್ಷಸರ ಕೊಂಬೆಯೊಳಗೆ ಮಾನವನ ಅಸ್ಥಿ ಪಂಜರದಲ್ಲೊಂದು ಗೂಡೊಂದ ಕಟ್ಟರು. ಮನುಷ್ಯರಲ್ಲದ ಊರು ಎನ್ನುವ ಎಚ್ಚರಿಕೆಯ ಬೋರ್ಡ್ ಕಂಡು ಗಂಟೆಯ ಮೇಲೆ ರೆಕ್ಕೆಗಳು ಗುರಿ ಬಿದ್ದಿದ್ದಕ್ಕೆ ಮುಳ್ಳುಗಳದೇನು ತಪ್ಪು? ಚುಚ್ಚುವುದೊಂದೇ ಅದರ ಕೆಲಸ. ಹೌದು, ಗುಬ್ಬಿಯದೇ ತಪ್ಪು. ಪಿಸ್ತೂಲಿನ ಟ್ರಿಗರ್ ಒತ್ತುವ ಕೈಯಲ್ಲಿ ಕವಿತೆ ಬಯಸುವ ನಾವೇ ಪಾಪಿ. ಪಕ್ಕದ ಪೊದೆಯಲ್ಲಾರೋ ಗತ್ತಲೆ ಬಿಕ್ಕುತ್ತಿದ್ದಾರೆ. ಧನ್ಯವಾದ.